donkey. ಹಲೋ ಫ್ರೆಂಡ್ಸ್, ಪೆಬಲ್ಸ್ ಕನ್ನಡ ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಯಾವ ಪ್ರಾಣಿ ಬಗ್ಗೆ ತಿಳ್ಕೊಳ್ತೀವಿ ಅಂತ ಕೇಳ್ತಾ ಇದ್ದೀರಾ? ಅದು ಡೊಂಕಿ ಅಂದ್ರೆ ಕತ್ತೆ. ನಮ್ಗೆ ಕತ್ತೆ ಅಂದ್ರೆ ಇಷ್ಟ, ಯಾಕಂದ್ರೆ ಅದು ಕೂಡ ಮುದ್ದಾಗಿರತ್ತೆ. ಅದ್ರ ಬಗ್ಗೆ ಕೆಲವು ಫ್ಯಾಕ್ಟ್ಸ್ ಗಳನ್ನ ಅಂದ್ರೆ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಹೋಗೋಣವಾ? ಕತ್ತೆ ಅಂದ್ರೇನು? ಕತ್ತೆ ಅಂದ್ರೆ ಡೊಂಕಿ. ಕತ್ತೆ ಒಂದು ಸಾಕು ಪ್ರಾಣಿ, ಇದನ್ನ ಕೂಡ ನಾವು ಸಾಕ್ಬೋದು. ಕತ್ತೆ ಒಂದು ಸಾಕು ಪ್ರಾಣಿ. ಕತ್ತೆ ತುಂಬಾ ಉಪಯುಕ್ತ ಪ್ರಾಣಿ, ಸಖತ್ ಹೆಲ್ಪ್ಫುಲ್. ಇದು ತುಂಬಾ ಉಪಯುಕ್ತ, ಭಾರ ಎತ್ತುತ್ತೆ, ಎಷ್ಟೊಂದು ಕೆಲಸ ಮಾಡುತ್ತೆ ಕತ್ತೆ. ಇದು ಹೊರೆ ಹೊರುತ್ತದೆ. ನೋಡಿ, ಮತ್ತೆ ಬಂತು ಇಲ್ಲಿ ಹೊರೆ ಅಂದ್ರೆ ಭಾರ. ಇದು ಹೊರೆ ಹೊರುತ್ತದೆ. ಕತ್ತೆ ಕಷ್ಟಪಟ್ಟು ದುಡಿಯುವ ಪ್ರಾಣಿ, ಸಖತ್ ಸ್ಟ್ರಗ್ಲಿಂಗ್ ಆಗಿ ಕೆಲಸ ಮಾಡ್ಬಿಟ್ಟು ದುಡಿಯುವ ಪ್ರಾಣಿ. ನಿಮ್ಗೆ ಗೊತ್ತು, ಎಷ್ಟೊಂದು ಸ್ಟೋರೀಸ್ ನಲ್ಲಿ ಇದು ಎಷ್ಟು ಕಷ್ಟಪಡುತ್ತೆ ಅನ್ನೋದನ್ನ ವಿವರಿಸಿರ್ತಾರೆ. ಕತ್ತೆ ನಿಧಾನವಾಗಿ ಚಲಿಸುತ್ತದೆ, ವೆರಿ ಸ್ಲೋ ಅನಿಮಲ್. ಕತ್ತೆ ನಿಧಾನ, ಫಾಸ್ಟ್ ಇಲ್ಲ ಇದು. ಆದ್ರೆ ಹಾರ್ಸ್ ಸಖತ್ ಫಾಸ್ಟ್ ಆಗಿರುತ್ತೆ, ಆದ್ರೆ ಕತ್ತೆ ಸ್ಲೋ. ಕತ್ತೆ ಒಂದು ಸಾಕು ಪ್ರಾಣಿ, ನಾವು ಸಾಕಬಹುದು ಇದನ್ನ. ಕತ್ತೆ ತುಂಬಾ ಉಪಯುಕ್ತ ಪ್ರಾಣಿ, ಸಖತ್ ಹೆಲ್ಪ್ಫುಲ್. ಇದು ಭಾರನ ಹೊರುತ್ತೆ, ಲೋಡ್ಸ್ ಹೊರುತ್ತೆ. ಕತ್ತೆ ಕಷ್ಟಪಟ್ಟು ದುಡಿಯುವ ಪ್ರಾಣಿ, ಹಾರ್ಡ್ ವರ್ಕಿಂಗ್ ಅನಿಮಲ್ ಅಂತ ಹೇಳ್ಬೋದು. ಕತ್ತೆ ನಿಧಾನವಾಗಿ ಚಲಿಸುತ್ತೆ, ಸ್ಲೋ ಮೂವಿಂಗ್ ಅನಿಮಲ್ ಕತ್ತೆ. ಕತ್ತೆಯ ಮರಿಗಳನ್ನು ಫೋಲ್ ಎಂದು ಕರೆಯಲಾಗುತ್ತೆ. ಏನಂತ ಕರೀತಾರೆ? ಕತ್ತೆ ಮರಿಗಳನ್ನ ಫೋಲ್ ಎಂದು ಕರೆಯಲಾಗುತ್ತೆ. ಗಂಡು ಕತ್ತೆಯನ್ನು ಜಾಕ್ ಎಂದು ಕರೆಯಲಾಗುತ್ತದೆ. ಮೇಲ್ ಡಾಂಕಿನ ಜಾಕ್ ಎಂದು ಕರೀತಾರೆ, ಮೇಲ್ ಡಾಂಕಿ. ಅದೇ ಹೆಣ್ಣು ಕತ್ತೆಯನ್ನು ಜೆನ್ನಿ ಎಂದು ಕರೆಯುತ್ತಾರೆ, ಹೆಣ್ಣು ಕತ್ತೆ. ಫೀಮೇಲ್ ಕತ್ತೆನ ಜೆನ್ನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಹೆಸರು? ಜಾಕ್ ಅಂಡ್ ಜೆನ್ನಿ, ಗಂಡು ಮತ್ತು ಹೆಣ್ಣು. ಹೆಣ್ಣು ಕತ್ತೆಯನ್ನು ಜೆನ್ನಿ ಎಂದು ಕರೆಯಲಾಗುತ್ತೆ. ಕತ್ತೆಗಳು ಯಾವಾಗಲೂ ಗುಂಪಿನಲ್ಲೇ ಇರುತ್ತೆ, ಒಂದೊಂದೇ ಇರಲ್ಲ. ಅದು ಕತ್ತೆಗಳು ಗುಂಪಿನಲ್ಲಿ ವಾಸಿಸುತ್ತದೆ. ಕತ್ತೆ ಏನೇನು ತಿನ್ನತ್ತೆ? ಹುಲ್ಲು, ಎಲೆ, ಹಣ್ಣು, ತರಕಾರಿ ತಿನ್ನುತ್ತೆ. ವೆಜಿಟೇರಿಯನ್ ಅನಿಮಲ್ ಇದು. ಕತ್ತೆ ಹುಲ್ಲು, ಎಲೆ, ಹಣ್ಣು, ತರಕಾರಿಗಳನ್ನ ತಿನ್ನತ್ತೆ. ಕತ್ತೆಯ ಮರಿಗಳನ್ನ ಏನಂತ ಕರೀತಾರೆ? ಫೋಲ್ ಅಂತ ಕರೀತಾರೆ. ಗಂಡು ಕತ್ತೆಯನ್ನು ಏನಂತ ಕರೀತಾರೆ? ಗಂಡು ಕತ್ತೆನ ಜಾಕ್ ಎಂದು ಕರೆಯುತ್ತಾರೆ. ಹೆಣ್ಣು ಕತ್ತೆಯನ್ನು ಜೆನ್ನಿ ಎಂದು ಕರೆಯುತ್ತಾರೆ. ಕತ್ತೆಗಳು ಗುಂಪಿನಲ್ಲಿ ವಾಸ ಮಾಡುತ್ತೆ. ಕತ್ತೆ ಹುಲ್ಲು, ಎಲೆ, ಹಣ್ಣು, ತರಕಾರಿ ಇವುಗಳನ್ನೆಲ್ಲ ತಿನ್ನತ್ತೆ. ನೀವಿವಾಗ ಕತ್ತೆ ಬಗ್ಗೆ ಎಷ್ಟೊಂದು ವಿವರಗಳನ್ನ ತಿಳ್ಕೊಂಡ್ರಿ. ಆ ವಿವರಗಳನ್ನೆಲ್ಲ ನಾವು ರಸಪ್ರಶ್ನೆಯಲ್ಲಿ ನಮ್ಮನ್ನ ನಾವು ಪ್ರಶ್ನಿಸ್ಕೊಂಡ್ರೆ, ಈಗ ರಸಪ್ರಶ್ನೆ ಸಮಯ. ಈಗ ಕತ್ತೆ ಬಗ್ಗೆ ರಸಪ್ರಶ್ನೆ ಸಮಯ. ಕತ್ತೆ ಒಂದು ಏನ್ ಪ್ರಾಣಿ? ಲೋಡ್, ನಿಧಾನ, ಜೆನ್ನಿ, ಗೃಹ ಬಳಕೆ, ಪೋಲ್. ಅದು ಉಪಯುಕ್ತ ಪ್ರಾಣಿ, ಮನೆಗೆಲ್ಲ ಉಪಯೋಗಿಸ್ಕೊಳ್ಬಹುದು ಅಂತ ಹೇಳಿದ್ವಿ ಅಲ್ವಾ? ಗೃಹ ಬಳಕೆ ಪ್ರಾಣಿ, ಮನೆಗೆಲ್ಲ ಹೆಲ್ಪ್ ತಗೊಳ್ಬಹುದು. ಕತ್ತೆ ಏನನ್ನು ಒಯ್ಯುತ್ತೆ? ಲೋಡ್, ನಿಧಾನ, ಜೆನ್ನಿ, ಪೋಲ್. ಲೋಡ್ ಎತ್ತತ್ತಲ್ವಾ ಕತ್ತೆ. ಲೋಡ್ ಅಂದ್ರೇನು? ಭಾರ ಅಂತ. ಲೋಡ್ ಒಯ್ಯುತ್ತೆ. ಕತ್ತೆ ಒಂದು ಫಾಸ್ಟ್ ಓಡುತ್ತಾ ಕತ್ತೆ? ಇಲ್ಲ ತಾನೇ, ನಿಧಾನವಾಗಿ ಓಡೋದಲ್ವಾ ಕತ್ತೆ. ಸೊ ಕತ್ತೆ ಒಂದು ನಿಧಾನವಾಗಿ ಚಲಿಸುವ ಪ್ರಾಣಿ. ಕತ್ತೆ ಮರಿಗಳನ್ನು ಏನಂತ ಕರೀತಾರೆ? ಜೆನ್ನಿ ಅಂತ ಕರೀತಾರ, ಫೋಲ್ ಅಂತ ಕರೀತಾರ? ಏನಂತ ಕರೀತಾರೆ? ಕತ್ತೆ ಮರಿಗಳನ್ನ ಫೋಲ್ ಅಂತ ಕರೀತಾರೆ. ಫೋಲ್ ಅಂತ ಕರೀತಾರೆ. ಹೆಣ್ ಕತ್ತೆನೇನಂತ ಕರೀತಾರೆ? ಹೆಣ್ ಕತ್ತೆನ ಜೆನ್ನಿ ಅಂತ ಕರೀತಾರೆ. ಹೆಣ್ ಕತ್ತೆನ ಜೆನ್ನಿ ಅಂತ ಕರೀತಾರೆ. ಕತ್ತೆ ಒಂದು ಗೃಹ ಬಳಕೆ ಪ್ರಾಣಿ. ಕತ್ತೆ ಲೋಡ್ ಒಯ್ಯುತ್ತೆ. ಕತ್ತೆ ಒಂದು ನಿಧಾನವಾಗಿ ಚಲಿಸುವ ಪ್ರಾಣಿ. ಕತ್ತೆ ಮರಿಗಳನ್ನು ಫೋಲ್ ಎಂದು ಕರೆಯುತ್ತಾರೆ. ಹೆಣ್ಣು ಕತ್ತೆಯನ್ನು ಜೆನ್ನಿ ಅಂತ ಕರೀತಾರೆ. ಎಲ್ಲ ರಸಪ್ರಶ್ನೆಗೂ ಸರಿಯಾದ ಉತ್ತರ ನೀಡಿದ್ದೀರಿ.
ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ರಸಪ್ರಶ್ನೆ ಅಂತೂ ಮುಗಿತು. ಈಗ ಕತ್ತೆ ಬಗ್ಗೆ ಅಂದ್ರೆ ಡಾಂಕಿ ಬಗ್ಗೆ ನಾವು ಕೆಲವು ರೈಮ್ಸ್ ನೋಡೋಕೆ ಹೋಗೋಣವಾ? Donkey. The donkey is a domestic animal. It carries heavy loads on its back. It is very strong and can carry very heavy loads and also walk long distance. Donkeys eat grains and vegetables. Pigeon. ಪೆಬಲ್ಸ್ ಕನ್ನಡ ಚಾನೆಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಮ್ಮ ಪಕ್ಷಿ ಪಾರಿವಾಳ. ಎಷ್ಟು ಮುದ್ದಾಗಿರತ್ತಲ್ವ ಪಾರಿವಾಳ. ಪಾರಿವಾಳದ ಬಗ್ಗೆ ಕೆಲವು ವಿಷಯಗಳನ್ನ ನೋಡೋದಕ್ಕೆ ಹೋಗೋಣ ಬನ್ನಿ. ಪಿಜನ್. ಪಿಜನ್ ಅಂದ್ರೆ ಪಾರಿವಾಳ. ಪಾರಿವಾಳ ಒಂದು ಸುಂದರ ಹಕ್ಕಿ. ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಪಾರಿವಾಳ ಒಂದು ಸುಂದರ ಹಕ್ಕಿ. ಪಾರಿವಾಳವು ಬಿಳಿ, ವೈಟ್, ಕಂದು, ಬ್ರೌನ್ ಮತ್ತು ಬಹುಬಣ್ಣ ಬೇರೆ ಬೇರೆ ಕಲರ್ ಅಲ್ಲೂ ಇರುತ್ತೆ. ಇದು ಹೆಚ್ಚಾಗಿ ಹಿಂಡುಗಳಲ್ಲಿ ವಾಸಿಸುತ್ತದೆ. ಹಿಂಡಲ್ಲಿ ವಾಸಿಸುತ್ತದೆ, ಗುಂಪಾಗಿ ವಾಸ ಮಾಡುತ್ತೆ. ಇದು ಸಾಕು ಪ್ರಾಣಿ, ಮನೇಲಿ ಇಟ್ಕೊಳ್ಬಹುದಾದ ಪೆಟ್ ಅನಿಮಲ್. ಪಾರಿವಾಳಗಳು ಉತ್ತಮ ದೃಷ್ಟಿ ಮತ್ತು ಬಲವಾದ ರೆಕ್ಕೆಗಳನ್ನು ಹೊಂದಿವೆ. ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ ವಿಷನ್ ಮತ್ತೆ ಸ್ಟ್ರಾಂಗ್ ವಿಂಗ್ಸ್ ಇರುತ್ತೆ. ಪಾರಿವಾಳ ಒಂದು ಸುಂದರ ಹಕ್ಕಿ. ಪಾರಿವಾಳವು ಬಿಳಿ, ಕಂದು ಮತ್ತು ಬಹುಬಣ್ಣದ್ದಾಗಿದೆ. ಇದು ಹೆಚ್ಚಾಗಿ ಹಿಂಡುಗಳಲ್ಲಿ ವಾಸಿಸುತ್ತದೆ. ಇದು ಸಾಕು ಪ್ರಾಣಿ. ಪಾರಿವಾಳಗಳು ಉತ್ತಮ ದೃಷ್ಟಿ ಮತ್ತು ಬಲವಾದ ರೆಕ್ಕೆಗಳನ್ನು ಹೊಂದಿವೆ. ಪಾರಿವಾಳಗಳು ಮನುಷ್ಯರಿಗೆ ಬಹಳ ಹತ್ತಿರವಾಗಿ ವಾಸಿಸುತ್ತದೆ. ಆ ಮನುಷ್ಯ ಹತ್ತತ್ರನೇ ವಾಸ ಮಾಡುತ್ತೆ. ಅದೇನು ಅಷ್ಟೊಂದು ಹೆದರು ಕೊಡೋದಿಲ್ಲ. ಸುಮಾರು 300 ಜಾತಿಯ ಪಾರಿವಾಳಗಳಿವೆ. 300 ಕೈಂಡ್ಸ್ ಆಫ್ ಪಿಜನ್ ಅಂತ ಹೇಳ್ಬೋದು. ಪಾರಿವಾಳವು ಬೀಜ, ಧಾನ್ಯಗಳು, ಹಣ್ಣುಗಳು ಇತ್ಯಾದಿ ತಿನ್ನುತ್ತದೆ. ಬೀಜ ತಿನ್ನುತ್ತೆ, ಧಾನ್ಯ ತಿನ್ನುತ್ತೆ, ಹಣ್ಣನ್ನು ತಿನ್ನುತ್ತೆ. ಇದು ಕೂಡ ಬುದ್ಧಿವಂತ ಪಕ್ಷಿ. ಇದು ಬುದ್ಧಿವಂತ ಪಕ್ಷಿ. ಹಿಂದಿನ ಕಾಲದಲ್ಲಿ ಪಾರಿವಾಳಗಳಿಗೆ ಸಂದೇಶಗಳನ್ನು ಕಳಿಸಲು ತರಬೇತಿ ನೀಡಲಾಗುತ್ತಿತ್ತು. ಒಂದು ಊರಿಂದ ಇನ್ನೊಂದು ಊರಿಗೆ ಕಾಲ್ಗೆ ಏನಾದ್ರು ಕಟ್ಬಿಟ್ಟು, ಪೇಪರ್ನ ಕಟ್ಬಿಟ್ಟು ಅದೇ ಜಾಗಕ್ಕೆ ಹೋಗಿ ಆ ಸಂದೇಶನ ಕೊಡೋ ಅಂತ ತರಬೇತಿ ಅಂದ್ರೆ ಟ್ರೈನಿಂಗ್ ನೀಡಲಾಗುತ್ತಿತ್ತು ಹಳೆ ಕಾಲದಲ್ಲೆಲ್ಲ. ಹೀಗೆ ನಮ್ಮ ಮೇಲ್ ಬಾಕ್ಸ್ ತರ ಟಕ್ ಅಂತ ಮೇಲ್ ಹೋಗ್ತಾ ಇರಲಿಲ್ಲ. ಇವಾಗ ಪಾರಿವಾಳಗಳನ್ನ ಸಂದೇಶಗಳನ್ನ ಕಳಿಸಲು ತರಬೇತಿ ನೀಡಲಾಗುತ್ತಿತ್ತು. ಪಾರಿವಾಳಗಳು ಮನುಷ್ಯರಿಗೆ ಬಹಳ ಹತ್ತಿರವಾಗಿ ವಾಸಿಸುತ್ತದೆ. ಸುಮಾರು 300 ಜಾತಿಯ ಪಾರಿವಾಳಗಳಿವೆ. ಪಾರಿವಾಳವು ಬೀಜ, ಧಾನ್ಯಗಳು, ಹಣ್ಣುಗಳು ಇತ್ಯಾದಿ ತಿನ್ನುತ್ತದೆ. ಇದು ಬುದ್ಧಿವಂತ ಪಕ್ಷಿ. ಹಿಂದಿನ ಕಾಲದ ಪಾರಿವಾಳಗಳಿಗೆ ಹಿಂದಿನ ಕಾಲದ ಪಾರಿವಾಳಗಳಿಗೆ ಸಂದೇಶಗಳನ್ನು ಕಳುಹಿಸಲು ತರಬೇತಿ ನೀಡಲಾಗುತ್ತಿದ್ದು. ಸಂದೇಶ ಅಂದ್ರೆ ಏನು? ಸಂದೇಶ ಅಂದ್ರೆ ಮೆಸೇಜಸ್. ಓಕೆ, ಸಂದೇಶಗಳನ್ನು ಕಳುಹಿಸಲು ತರಬೇತಿ ನೀಡಲಾಗುತ್ತಿತ್ತು. ಎಷ್ಟೊಂದು ವಿಷಯ ತಿಳ್ಕೊಂಡ್ರಿ ಪಾರಿವಾಳದ ಬಗ್ಗೆ. ಅದ್ರ ಬಗ್ಗೆ ಈಗ ಕ್ವಿಜ್ ಮಾಡೋಣವಾ? ಪಾರಿವಾಳದ ಬಗ್ಗೆ ರಸಪ್ರಶ್ನೆ. ಪಾರಿವಾಳ 1
ಸುಂದರ ಹಕ್ಕಿ. ಪಾರಿವಾಳ ಒಂದು ಸುಂದರ ಹಕ್ಕಿ. ಪಾರಿವಾಳಗಳು ಒಳ್ಳೆಯ ಏನಿದೆ ಅದಕ್ಕೆ ವಿಷನ್, ದೃಷ್ಟಿ. ಪಾರಿವಾಳಗಳು ಒಳ್ಳೆಯ ದೃಷ್ಟಿ ಹೊಂದಿದೆ. ಪಾರಿವಾಳಗಳು ಮನುಷ್ಯರಿಗೆ ಬಹಳ ಹತ್ತಿರವಾಗಿ ಅಥವಾ ಹತ್ತಿರದಲ್ಲಿ ಜೀವಿಸುತ್ತದೆ. ಇದು ಒಂದು ಬುದ್ಧಿವಂತ ಹಕ್ಕಿ. ಇದು ಹೆಚ್ಚಾಗಿ ಹಿಂಡುಗಳಲ್ಲಿ ವಾಸಿಸುತ್ತದೆ. ಪಾರಿವಾಳ ಒಂದು ಸುಂದರ ಹಕ್ಕಿ. ಪಾರಿವಾಳಗಳು ಒಳ್ಳೆಯ ದೃಷ್ಟಿ ಹೊಂದಿದೆ. ಪಾರಿವಾಳಗಳು ಮನುಷ್ಯರಿಗೆ ಬಹಳ ಹತ್ತಿರವಾಗಿ ಜೀವಿಸುತ್ತದೆ. ಇದು ಒಂದು ಬುದ್ಧಿವಂತ ಹಕ್ಕಿ. ಇದು ಹೆಚ್ಚಾಗಿ ಹಿಂಡುಗಳಲ್ಲಿ ವಾಸಿಸುತ್ತದೆ. ಕ್ವಿಜ್ ಆಯ್ತು, ಎಲ್ಲ ಆನ್ಸರ್ಸ್ನ ಕರೆಕ್ಟಾಗಿ ಕೊಟ್ರಿ. ಅದಕ್ಕೆ ನಾವೀಗ ರೈಮ್ಸ್ ನೋಡೋಕೆ ಹೋಗೋಣ ಬನ್ನಿ. Pigeon. Pigeons are gentle grain-eating birds. They live in the nooks and crannies of buildings and temples. They are grey, blue and black in color. They have short beaks to help them pick up grains. They live in groups. Strawberry. The strawberry is heart-shaped and has a beautiful bright red color with tiny dark spots on it. The strawberry has a thin skin. ಕನ್ನಡ ಪೆಬಲ್ಸ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಮ್ಮ ಹಣ್ಣು ಸ್ಟ್ರಾಬೆರಿ. ಸ್ಟ್ರಾಬೆರಿ ಹೇಗಿರುತ್ತೆ, ಅದರಲ್ಲಿ ಏನೇನು ಅಂಶಗಳಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಹೋಗೋಣ ಬನ್ನಿ. ಸ್ಟ್ರಾಬೆರಿನ ಸ್ಟ್ರಾಬೆರಿ ಅಂತಾನೆ ಹೇಳ್ತೀವಿ. ಸ್ಟ್ರಾಬೆರಿ ಕೆಂಪು ಹೃದಯಾಕಾರದ ಹಣ್ಣು. ಕೆಂಪುಗೆ ಒಳ್ಳೆ ಹಾರ್ಟ್ ಥರ ಇರುತ್ತಲ್ವ, ಅದು ಕೆಂಪು ಹೃದಯಾಕಾರದ ಹಣ್ಣು. ಸ್ಟ್ರಾಬೆರಿ ಗಿಡ ನೆಲಕ್ಕೆ ಹತ್ತಿರವಾಗಿ ಬೆಳೆಯುತ್ತೆ. ನೆಲದಿಂದ ಬಹಳ ಎತ್ತರವಾಗಿ ಬೆಳೆಯುತ್ತೆ. ಮಾಗಿದ ಸ್ಟ್ರಾಬೆರಿ ರುಚಿ ತುಂಬಾ ಸಿಹಿ. ಹಣ್ಣಾಗಿರುತ್ತಲ್ಲ ಸ್ಟ್ರಾಬೆರಿ, ಅದ್ರ ರುಚಿ ತುಂಬಾ ಸಿಹಿಯಾಗಿರುತ್ತೆ. ಸ್ಟ್ರಾಬೆರಿ ಸಸ್ಯವು ಪ್ರಪಂಚದಾದ್ಯಂತ ಸೌಮ್ಯ ಪ್ರದೇಶದಲ್ಲಿ ಬೆಳೆಯುತ್ತದೆ. ಎಲ್ಲಿ ಮಾಡರೇಟ್ ಟೆಂಪರೇಚರ್ ಇರುತ್ತೋ, ತೀರಾ ಬಿಸಿಲು ಇರಲ್ಲ, ತೀರಾ ಸೆಕೆನೂ ಇರಲ್ಲ ಅಂತ ಜಾಗದಲ್ಲಿ ಅದು ಬೆಳೆಯುತ್ತೆ. ಸ್ಟ್ರಾಬೆರಿಯನ್ನು ತಾಜಾ, ಒಣಗಿದ ಜಾಮ್, ಜ್ಯೂಸ್ ಇತ್ಯಾದಿಗಳಲ್ಲಿ ತಿನ್ನುತ್ತಾರೆ. ಸ್ಟ್ರಾಬೆರಿಗಳನ್ನು
ತಾಜಾ ಒಣಗಿದ ಜಾಮ್ ಮತ್ತು ಜ್ಯೂಸ್ ಇತ್ಯಾದಿಗಳಲ್ಲಿ ಹಂಗೇನೆ ತಿಂತಾರೆ, ಒಣಗಿಸ್ಬಿಟ್ಟು ತಿಂತಾರೆ, ಜಾಮ್ಗಳಲ್ಲಿ ತಿಂತಾರೆ, ಜ್ಯೂಸ್ಗಳಲ್ಲಿ ತಿಂತಾರೆ, ಸ್ಯಾಂಡ್ವಿಚ್ಗಳಲ್ಲಿ ಕೂಡ ಹಾಕೊಂಡು ತಿಂತಾರೆ, ಇತ್ಯಾದಿಗಳಲ್ಲಿ ತಿನ್ನುತ್ತಾರೆ. ಸ್ಟ್ರಾಬೆರಿ ಕೆಂಪು ಹೃದಯಾಕಾರದ ಹಣ್ಣು. ಸ್ಟ್ರಾಬೆರಿ ಗಿಡ ನೆಲದಿಂದ ಹತ್ತಿರವಾಗಿ ಬೆಳೆಯುತ್ತದೆ. ಮಾಗಿದ ಸ್ಟ್ರಾಬೆರಿ ರುಚಿ ಸಿಹಿ. ಸ್ಟ್ರಾಬೆರಿ ಸಸ್ಯವು ಪ್ರಪಂಚದಾದ್ಯಂತ ಸೌಮ್ಯ ಪ್ರದೇಶದಲ್ಲಿ ಬೆಳೆಯುತ್ತದೆ. ಸ್ಟ್ರಾಬೆರಿಯನ್ನು ತಾಜಾ ಒಣಗಿದ ಜಾಮ್, ಜ್ಯೂಸ್ ಇತ್ಯಾದಿಗಳಲ್ಲಿ ತಿನ್ನುತ್ತಾರೆ. ಇದರಲ್ಲಿ ಸಾಕಷ್ಟು ವಿಟಮಿನ್ ಸಿ ಇದೆ. ಇತರ ಹಣ್ಣುಗಳಂತೆ ಸ್ಟ್ರಾಬೆರಿ ಕಿತ್ತ ನಂತರ ಮಾಗುವುದಿಲ್ಲ. ಬೇರೆ ಹಣ್ಣುಗಳನ್ನೆಲ್ಲ ಕಿತ್ತ ತಕ್ಷಣ ಅದು ಆಮೇಲೆ ಕೆಲವು ದಿನ ಇಟ್ಟರು ಹಣ್ಣಾಗತ್ತಲ್ವಾ, ಆ ಥರ ಸ್ಟ್ರಾಬೆರಿ ಆಗಲ್ಲ, ಅದು ಗಿಡದಲ್ಲೇನೆ ಹಣ್ಣಾಗಬೇಕು. ಸರಾಸರಿ ಸ್ಟ್ರಾಬೆರಿಯಲ್ಲಿ 200 ಬೀಜಗಳಿವೆ. ಒಂದು ಚಿಕ್ಕ ಹಣ್ಣಲ್ಲಿ 200 ಬೀಜಗಳಿವೆ. ಬೀಜಗಳು ಹೊಸ ಗಿಡವಾಗಿ ಬೆಳೆಯಬಹುದು. ಯುನೈಟೆಡ್ ಸ್ಟೇಟ್ಸ್ ವಿಶ್ವದ ಅತಿ ದೊಡ್ಡ ಸ್ಟ್ರಾಬೆರಿ ಉತ್ಪಾದಕ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ನಾವು ಹೆಚ್ಚು ಸ್ಟ್ರಾಬೆರಿನ ಅವರು ಬೆಳೀತಾರೆ. ಯುನೈಟೆಡ್ ಸ್ಟೇಟ್ಸ್ನವರು ಬೆಳೀತಾರೆ. ಇದರಲ್ಲಿ ಸಾಕಷ್ಟು ವಿಟಮಿನ್ ಸಿ ಇದೆ. ಇತರ ಹಣ್ಣುಗಳಂತೆ ಸ್ಟ್ರಾಬೆರಿ ಕಿತ್ತ ನಂತರ ಮಾಗುವುದಿಲ್ಲ. ಸರಾಸರಿ ಸ್ಟ್ರಾಬೆರಿಯಲ್ಲಿ 200 ಬೀಜಗಳಿವೆ. ಬೀಜಗಳು ಹೊಸ ಗಿಡವಾಗಿ ಬೆಳೆಯಬಹುದು. ಯುನೈಟೆಡ್ ಸ್ಟೇಟ್ಸ್ ವಿಶ್ವದ ಅತಿ ದೊಡ್ಡ ಸ್ಟ್ರಾಬೆರಿ ಉತ್ಪಾದಕ. ಸ್ಟ್ರಾಬೆರಿ ಬಗ್ಗೆ ಎಷ್ಟೊಂದು ವಿಷಯ ತಿಳ್ಕೊಂಡ್ರಿ. ಈಗ ರಸಪ್ರಶ್ನೆ ಕೇಳ್ಬೇಕಲ್ವಾ? ಸ್ಟ್ರಾಬೆರಿ ಬಗ್ಗೆ ರಸಪ್ರಶ್ನೆ. ಇದರಲ್ಲಿ ಸಾಕಷ್ಟು ವಿಟಮಿನ್ ಇದೆ. ಇದರಲ್ಲಿ ಅಂದ್ರೆ ಸ್ಟ್ರಾಬೆರಿಯಲ್ಲಿ ಏನ್ ವಿಟಮಿನ್ ಇದೆ? ಇದರಲ್ಲಿ ವಿಟಮಿನ್ ಸಿ ಇದೆ ಅಲ್ವಾ? ಇತರ ಹಣ್ಣುಗಳಂತೆ ಸ್ಟ್ರಾಬೆರಿ ಕಿತ್ತಿದ ತಕ್ಷಣ ಅದು ಹಣ್ಣಾಗಲ್ಲ, ಗಿಡದಲ್ಲೇನೆ ಅದು ಹಣ್ಣಾಗಬೇಕು. ಸರಾಸರಿ ಸ್ಟ್ರಾಬೆರಿಯಲ್ಲಿ ಎಷ್ಟು ಬೀಜ ಇದೆ? 200 ಬೀಜಗಳಿವೆ. ಸ್ಟ್ರಾಬೆರಿ ಕೆಂಪು. ಯಾವ ಆಕಾರ ಅದು? ಹೃದಯ, ಹಾರ್ಟ್ ತರ ಇರತ್ತೆ. ಎಷ್ಟು ಮುದ್ದಾಗಿರತ್ತಲ್ವಾ ಹಣ್ಣು? ಹೃದಯ ಆಕಾರದ ಹಣ್ಣು. ಡ್ಯಾಶ್ ವಿಶ್ವದ ಅತಿ ದೊಡ್ಡ ಸ್ಟ್ರಾಬೆರಿ ಉತ್ಪಾದಕ. ಎಲ್ಲಿ ಹೆಚ್ಚಾಗಿ ಬೆಳೀತಾರೆ ಸ್ಟ್ರಾಬೆರಿನ? ಯುನೈಟೆಡ್ ಸ್ಟೇಟ್ಸ್, US ನಲ್ಲಿ. ಯುನೈಟೆಡ್ ಸ್ಟೇಟ್ಸ್ ವಿಶ್ವದ ಅತಿ ದೊಡ್ಡ ಸ್ಟ್ರಾಬೆರಿ ಉತ್ಪಾದಕ. ಇದರಲ್ಲಿ ಸಾಕಷ್ಟು ವಿಟಮಿನ್ ಸಿ ಇದೆ. ಇತರ ಹಣ್ಣುಗಳಂತೆ ಸ್ಟ್ರಾಬೆರಿ ಕಿತ್ತ ನಂತರ ಮಾಗುವುದಿಲ್ಲ. ಸರಾಸರಿ ಸ್ಟ್ರಾಬೆರಿಯಲ್ಲಿ 200 ಬೀಜಗಳಿವೆ. ಸ್ಟ್ರಾಬೆರಿ ಕೆಂಪು ಹೃದಯ ಆಕಾರದ ಹಣ್ಣು. ಯುನೈಟೆಡ್ ಸ್ಟೇಟ್ಸ್ ವಿಶ್ವದ ಅತಿ ದೊಡ್ಡ ಸ್ಟ್ರಾಬೆರಿ ಉತ್ಪಾದಕ. ರಸಪ್ರಶ್ನೆಯಲ್ಲಿ ನೀವೆಲ್ಲದಕ್ಕೂ ಕರೆಕ್ಟ್ ಆಗಿ ಉತ್ತರ ಕೊಟ್ರಿ. ಈಗ ಸ್ಟ್ರಾಬೆರಿ ಬಗ್ಗೆ ರೈಮ್ಸ್ ಟೈಮ್. Strawberry. The strawberry is heart-shaped and has a beautiful bright red color with tiny dark spots on it. The strawberry has a thin skin. Strawberries and berries sold for a penny. School-going children buy so many. They eat all the berries and throw away the seeds for all the mice and all the birdies. Strawberries and berries sold for a penny. School-going children buy so many. They eat all the berries and throw away the